ಕರಾವಳಿಯ ಗಂಡುಕಲೆ ಯಕ್ಷಗಾನವನ್ನು ಈಗ ಮತದಾನ ಮಾಡುವತ್ತ ಮತದಾರರನ್ನು ಸೆಳೆಯಲು ಬಳಸಲಾಗುತ್ತಿದೆ. ತೆಂಕುತಿಟ್ಟಿನ ಹೆಸರಾಂತ ಭಾಗವತರಾದ ಸತೀಶ್ ಶೆಟ್ಟಿ ಪಟ್ಲ ಅವರ ಕಂಚಿನ ಕಂಠದಲ್ಲಿ ಹಬ್ಬ ಬಂತು ಹಬ್ಬ, ಪ್ರಜಾಪ್ರಭುತ್ವ ಹಬ್ಬ, 5 ವರ್ಷಕ್ಕೊಮ್ಮೆ ಎಲ್ಲ ಸೇರಿ ಸಂಭ್ರಮಿಸುವ ಹಬ್ಬ ಎನ್ನುವ ತೆಂಕುತಿಟ್ಟಿನ ಭಾಗವತಿಕೆಯ ಆಡಿಯೋ ತುಣುಕು ಸದ್ಯ ಯಕ್ಷಪ್ರೇಮಿಗಳ ಹೃದಯ ಗೆದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಆಯಾ ಭೂಪ್ರದೇಶದ ಅಭಿರುಚಿಗೆ ತಕ್ಕುದಾಗಿ ಮತದಾನ ಜಾಗೃತಿ ನಡೆಸುತ್ತಿರುವ ಕುರಿತು ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. 5 ವರ್ಷಕ್ಕೊಮ್ಮೆ ಎಲ್ಲ ಸೇರಿ ಸಂಭ್ರಮಿಸುವ ಹಬ್ಬ, ಚುನಾವಣಾ ಹಬ್ಬ, ಸೇರಿ ಸಂಭ್ರಮಿಸುವ ಹಬ್ಬ. ಬಂತು ಬಂತು ಚುನಾವಣೆ ಬಂತು, ಬಂತು ಬಂತು ಚುನಾವಣೆ ಬಂತು. ಹಕ್ಕು ಚಲಾಯಿಸುವ ಕಾಲ ಬಂತು, ಹಕ್ಕು ಚಲಾಯಿಸುವ ಕಾಲ ಬಂತು, ಕೇಳಿ ಕಾಲ ಬಂತು.